ನನ್ನ ಸೂರ್ಯಸಂತೆ ಚಾನಲ್ನ ನೋಡ್ತಾ ಇರೋ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ಜಾಮೂನ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ದೊಡ್ಡವರಿಂದ ಹಿಡಿದು ಚಿಕ್ಕವ್ರ ತನಕ ಬಾಯಿ ಚಪ್ಪರಿಸ್ಕೊಂಡು ತಿನ್ನೋವಂಥ ಒಂದು ಸಿಹಿ ತಿಂಡಿ. ಇದನ್ನ ನಾವು ಮನೆಗಳಲ್ಲಿ ಈ ಅಂಗಡಿಗಳಲ್ಲಿ ಸಿಗುವಂಥ ರೆಡಿಮೇಡ್ ಪ್ಯಾಕೆಟ್ನ ತಂದು ಬೇರೆ ಬೇರೆ ಬ್ರ್ಯಾಂಡ್ ಸಿಗುತ್ತಲ್ಲ ಅಂತಂದು ಮನೇಲಿ ಮಾಡ್ತೀವಿ. ಆದರೆ ಹೋಟೆಲವರು ಅಥವಾ ಈ ಬೇಕ್ರಿಯವರು ಇನ್ನು ಹೇಗೆ ಮಾಡ್ತಾರೆ ಅನ್ನೋ ಸಂದೇಹ ನಿಮಗಿರುತ್ತಲ್ಲ. ಬನ್ನಿ, ಇವತ್ತೊಂದು ಸಿಹಿ ತಿಂಡಿ ಮಾಡೋಂಥ ಒಂದು ಅಂಗಡಿನಲ್ಲಿ ಅವ್ರು ಹೇಗೆ ಜಾಮೂನ್ ಮಾಡ್ತಾರೆ, ಅವ್ರು ಏನೇನು ಇಂಗ್ರೀಡಿಯೆಂಟ್ಸ್ ಬಳಸ್ತಾರೆ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಏನು ಮಾಡ್ತಾರೆ ಹೇಗೆ ಮಾಡ್ತಾರೆ ಅಂತ ನೋಡೋಣ. ನೋಡಿ, ಆದಮೇಲೆ ಜಾಮೂನ್ ಮಾಡೋದಕ್ಕೆ ಹಿಟ್ಟು ರೆಡಿಯಾಗಿದೆ. ಇವರು ಹಿಟ್ಟು ಅಂದರೆ ಕೋವಾದಲ್ಲಿ ಮಾಡೋವಂಥದ್ದು, ಇದಕ್ಕೆ ಯಾವುದೇ ಹಿಟ್ಟು ಹಾಕಲ್ಲ ಇವರು. ಡ್ರೈ ಜಾಮೂನು ಸೇಮ್ ಇದೇ ಥರ ಮಾಡೋದು. ಅದನ್ನ ಪಾಕಕ್ಕೆ ಹಾಕ್ತೀರಾ, ಬಟ್ ಸಡನ್ ಆಗಿ ತೆಗಿತೀರಾ? ಇದು ಇದು ತಂದು ನೆನೆ ಹಾಕಿ ಬಿಡಲ್ಲ ಅಯ್ಯ. ಆ ಡ್ರೈ ಜಾಮೂನು
ಆಯ್ತು ಜೊತೆಗೆ. ಹಾ ಹಾ, ನೀನೆಲ್ಲ ಮಿಕ್ಸ್ ಕೊಡ್ತೀರ ನಾವಾಗ? ಬರ್ಫಿಗಳು, ಕಾಜುಬರ್ಫಿ, ಬಾದುಶ, ಜಾಂಗೀರು, ಲಾಡು. ನಮ್ಮ ಲಾಡು ತುಂಬ ಫೇಮಸ್. ಲಾಡು ರುಪೀಸ್ ಕೆ ಜಿ ಮಾಡ್ತೀವಿ. ಎಷ್ಟು ಕೆ ಜಿ? 300 ರೂಪಾಯಿ. 300 ರೂಪಾಯಿ ಕೆ ಜಿ. ಓಕೆ. ಬೇರೆ ಸ್ವೀಟ್ಸ್ ಎಲ್ಲ ಅಣ್ಣ? ಬೇರೆ ಸ್ವೀಟ್ಸ್ ಎಲ್ಲ ಎಲ್ಲ ಒಂದೇ ರೇಟ್. ಎಲ್ಲ ಒಂದೇ ರೇಟ್. ಎಷ್ಟಣ್ಣ? 300 ರೂಪಾಯಿ. 300 ರೂಪಾಯಿ. ಬರ್ಫಿಗಳು ಮಾತ್ರ ಸ್ವಲ್ಪ ಕಾಸ್ಟ್ಲಿ. ಓಕೆ. ಕಾಜು ಬರ್ಫಿ 800 ರೂಪಾಯಿ. ಓಕೆ. ಹಾಂ ಹಾಂ, ಎಲ್ಲ ಒಳ್ಳೆ ಸ್ವೀಟ್ ಮಾಡೋರು ಖರ್ಚು ಮಾಡಿಸ್ತೀವಿ. ಹಾಂ ಹಾಂ, ಲಾಡು ಎಲ್ಲ ನಾವೇ ಮಾಡ್ತೀವಿ. ಲಾಡು, ಜಾಮೂನು. ಹಾಂ ಹಾಂ ಹಾಂ, ನೋಡಿರಲ್ಲ ಆತ್ಮೀಯರೆ, ಜಾಮೂನನ್ನು ಹೇಗೆ ಮಾಡ್ತಾರೆ ಅಂತ. ಸೊ ಭಾಳ ಅದ್ಭುತವಾಗಿರುತ್ತೆ. ನೀವು ಒಂದ್ಸಲ ಮನೆಗೆ ಕೋವಾ ತಂದು ಅದರಲ್ಲಿ ಜಾಮೂನ್ ಟ್ರೈ ಮಾಡಿ, ಭಾಳ ಅದ್ಭುತವಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ ಸೂರಿ ಸಂತೆ ಚಾನಲ್. ಥ್ಯಾಂಕ್ ಯು.